ಸಂಶಣಂ ಈಗ ಪಂಪಾ ನದಿಯ ಪಕ್ಕದಲ್ಲಿ ಇದ್ದೀವಿ ಇಲ್ಲಿ ತ್ರಿವೇಣಿ ಪಕ್ಕದಲ್ಲೇ ಮೊದಲನೇ ಬ್ರಿಡ್ಜ್ ಇದೆ ಅಲ್ಲೇ ಎಲ್ಲರನ್ನು ಸ್ವಾಮಿಗಳನ್ನ ನಡೆಸಿಬಿಟ್ಟು ಬಸ್ಸನ್ನು ಮುಂದಕ್ಕೆ ಕಳಿಸ್ತಾರೆ ಈ ಪೆಟ್ರೋಲ್ ಬಂಕ್ ಹತ್ರ ಯಾರನ್ನು ಇಳಿಸೋದಿಲ್ಲ ಈ ಇಲ್ಲಿ ಶಾವರ್ ವ್ಯವಸ್ಥೆ ಮಾಡಿದ್ದಾರೆ ಸ್ನಾನಕ್ಕೆ ಸ್ನಾನಕ್ಕೆ ಸ್ನಾನ ಶಾವರ್ ವ್ಯವಸ್ಥೆ ಇದೆ ಆಮೇಲೆ ಇಲ್ಲೇ ಸ್ವಾಮಿಗಳನ್ನೆಲ್ಲ ಒಂದೇ ಕಡೆ ಆ ಕಡೆ ಎಲ್ಲಿ ಬಿಡ್ತೆ ಇನ್ನು ಮಧ್ಯದಲ್ಲಿರುವಂಥ ಬ್ರಿಡ್ಜ್ ಕಡೆ ಆ ಕಡೆ ಯಾರನ್ನು ಬಿಡ್ತಾ ಇಲ್ಲ ತಾವು ವೀಕ್ಷಿಸ್ಬೋದು ಸಾಕಷ್ಟು ಸ್ವಾಮಿಗಳು ಇಲ್ಲಿ ಇಲ್ಲಿ ಪಂಪಾ ನದಿಯಲ್ಲಿ ಸ್ನಾನಕ್ಕೆ ಅವಕಾಶ ಇರೋದಿಲ್ಲ ತಂತಿ ಬೇಲಿಯನ್ನು ಹಾಕಿರ್ತಾರೆ ಇಲ್ಲಿ ಶಾವರಲ್ಲೇ ಸ್ನಾನ ಮಾಡ್ಕೋಬೇಕು ಎಲ್ಲ ಸ್ವಾಮಿಗಳು ಈ ಥರದ ಶೆಡ್ಗಳನ್ನು ಮಾಡಿರ್ತಾರೆ ಆ ಶೆಡ್ಗಳಲ್ಲೇ ಸ್ವಾಮಿಗಳು ಸ್ನಾನ ಮಾಡ್ಕೋಬೇಕು ವೀಕ್ಷಿಸ್ಬೋದು ಇಲ್ಲೇ ಸ್ನಾನ ಮಾಡಿಕೊಂಡು ಇಲ್ಲಿ ರೆಡಿ ಆಗಬೇಕು ಪಂಪಾ ನದಿಯಲ್ಲಿ ಸ್ನಾನಕ್ಕೆ ಅವಕಾಶ ಇರುವುದಿಲ್ಲ ಹಾಗೂ ಎಲ್ಲರನ್ನು ಇಲ್ಲಿ ಒಂದೇ ಕಡೆಗೆ ಸೇರಿಸಲಾಗಿದೆ ಒಂದು ಸಾರಿ ರಾತ್ರಿ ಆಧಾರ್ ಕಾರ್ಡ್ ಹಾಗೂ ಕೋವಿಡ್ ಸರ್ಟಿಫಿಕೇಟ್ ಹಾಗೂ ಆನ್ಲೈನ್ ಟಿಕೆಟ್ ಮೂರನ್ನು ತಪಾಸಣೆ ಮಾಡಿ ಕಳಿಸಿದ ನಂತರ ಬಸ್ಸನ್ನು ಹತ್ತುವಾಗ ಕೂಡ ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ಆನ್ಲೈನ್ ಟಿಕೆಟ್ ಹಾಗೂ ಕೋವಿಡ್ ಸರ್ಟಿಫಿಕೇಟನ್ನು ಅಲ್ಲಿ ಒಂದು ಸಾರಿ ತಪಾಸಣೆ ಮಾಡಿ ಬಸ್ ಹತ್ತಿಸ್ತಾರೆ ಅದು ತ್ರಿವೇಣಿ ಪಕ್ಕದಲ್ಲಿರುವಂಥ ಮೊದಲನೇ ಬ್ರಿಡ್ಜ್ ಹತ್ರ ಎಲ್ಲರನ್ನು ಇಳಿಸ್ತಾರೆ ಅಲ್ಲಿಂದ ಎಲ್ಲರೂ ಬಂದು ಇಲ್ಲಿ ಸ್ನಾನ ಮಾಡಿ ಎಲ್ಲರೂ ತಯಾರಿ ಮಾಡಿಕೊಂಡು ಇಲ್ಲಿಂದ ಹೊರಡಬೇಕಾಗ್ತದೆ ಈಗ ಇಲ್ಲಿ ಎಲ್ಲರನ್ನು ವೀಕ್ಷಿಸ್ಬೋದು ಎಲ್ಲ ಸ್ವಾಮಿಗಳು ಇಲ್ಲಿ ಬಂದಿದ್ದಾರೆ ಈ ರೀತಿಯಾಗಿದೆ ಮುಂದಿನ ಅಪ್ಡೇಟನ್ನು ನಾನು ಪಂಪಾ ಗಣಪತಿ ಹತ್ರ ಉತ್ತಸನ ಕೊಡ್ತಾಯಿದ್ದೀನಿ ಇದು ಪಂಪಾ ನದಿ ಹತ್ರ ಇರುವಂಥ ನಮ್ಮ ಸ್ವಾಮಿಗಳು ಇವರು ಬಸವರಾಜಿ ಸ್ವಾಮಿಗಳು ಇವರು ನಾಗೇಶ್ವಾಮಿಗಳು ಇವರು ಮುತ್ತು ಸ್ವಾಮಿಗಳು ಸಂಶಣಂ ಮುಂದಿನ ಅಪ್ಡೇಟನ್ನು ಪಂಪಾ ಗಣಪತಿ ಹತ್ರ ದೇವಸ್ಥಾನ ಹತ್ರ ಕೊಡ್ತೀವಿ ಸ್ವಾಮಿ ಶರಣಯ್ಯಪ್ಪ ಸಂಶಣಂ ಪಂಪಾ ಗಣಪತಿ ದೇವಸ್ಥಾನ ಹತ್ರ ಮತ್ತೊಂದು ಸಾರಿ ಚೆಕ್ಕಿಂಗ್ ಇರ್ತದೆ ಇಲ್ಲಿ ಆಧಾರ್ ಕಾರ್ಡ್ ಹಾಗೂ ಆನ್ಲೈನ್ ಪಾಸು ಹಾಗೂ ಕೋವಿಡ್ ಟೆಸ್ಟನ್ನು ಇಲ್ಲಿ ಮತ್ತೊಂದು ಸಾರಿ ಟೆಸ್ಟ್ ಮಾಡಿ ಈ ರೀತಿಯಾಗಿ ಕ್ಯೂ ಪ್ರಕಾರ ನಿಂತ್ಕೊಂಡು ಎಲ್ಲರನ್ನು ಕಳಿಸ್ಕೊಡ್ತಾರೆ ತಾವು ವೀಕ್ಷಿಸುವುದು ಇಲ್ಲೆಲ್ಲರೂ ಕ್ಯೂವಲ್ಲಿ ಇರ್ತಾರೆ ಈ ರೀತಿಯಾಗಿ ಒಬ್ಬೊಬ್ಬರನ್ನ ಚೆಕ್ ಮಾಡಿ ಇಲ್ಲಿ ಬಿಡ್ತಾರೆ ಪಂಪಾ ಗಣಪತಿ ದೇವಸ್ಥಾನ ಹತ್ರ ಇಲ್ಲೊಂದು ಸಾರಿ ಚೆಕ್ ಮಾಡ್ತಾರೆ ಟೋಟ್ಲಾಗಿ ಮೂರು ಹತ್ರ ಚೆಕ್ ಮಾಡ್ತಾರೆ ಮೂರು ಕಡೆ ಚೆಕ್ ಮಾಡ್ತಾರೆ ಸಂಶಣಂ ಒಟ್ಟಿನಲ್ಲಿ ಮೂರು ಕಡೆ ಚೆಕ್ ಮಾಡ್ತಾರೆ ಒಂದು ನೀಲಕಲ್ಲಲ್ಲಿ ಒಂದು ಇನ್ನೊಂದು ಸಾರಿ ಬಸ್ ಹತ್ತುವಾಗ ಹಾಗೂ ಇಲ್ಲಿ ಪಂಪಾ ಗಣಪತಿ ಹತ್ರ ಒಂದು ಸಾರಿ ಚೆಕ್ ಮಾಡ್ತಾರೆ ಈಗ ಟೋಟ್ಲಾಗಿ ಮೂರು ಸಾರಿ ಚೆಕ್ ಮಾಡಿ ಎಲ್ಲರನ್ನು ಒಟ್ಟಿಗೆ ಬಿಡ್ತಾ ಇದ್ದಾರೆ ಈಗ ನಾವು ಪಂಪಾ ಗಣಪತಿಯಿಂದ ಬೆಟ್ಟವನ್ನು ಹತ್ತಲಿಕ್ಕೆ ಹೋಗ್ತಾ ಇದ್ದೀವಿ ಸ್ವಾಮಿ ಶರಣಯ್ಯಪ್ಪ ಶ್ರೀ ಸ್ವಾಮಿ ಶಿವಾನಂದ ಬಾರ್ಕಿ ಶ್ರೀ ಶಬರಿಕುಟ್ಟರ ಅಯ್ಯಪ್ಪ ಶಿವಸಂಘ ಕರ್ನಾಟಕ 9844-00-1939-7899-4242-77 ಸ್ವಾಮೀಜಿ
ಇದೆಲ್ಲ ನಮ್ಮೊಟ್ಟಿಗೆ ಬಂದಿರತಕ್ಕಂಥ ಮುತ್ತುಸ್ವಾಮಿ, ಸಮರ್ಥ ಸ್ವಾಮಿ, ಬಸವರಾಜ ಗುರುಸ್ವಾಮಿಯವರು ಹಾಗೂ ನಮ್ಮ ಸ್ನೇಹಿತ ನಾಗೇಶ್ ಸ್ವಾಮಿ. ನಾವು ಒಟ್ಟಿಗೆ 5 ಜನ ಬಂದಿದ್ದೀವಿ. ಸ್ವಾಮಿ ಸ್ವಾಮಿ ಶಬರಿಮಲೆಗೆ ಬರುವಂಥ ಯಾತ್ರಾತ್ರಿಗಳಿಗೆ ಒಂದು ಮಹತ್ವದ ವಿಷಯ ಹೇಳ್ಕೊಳ್ಳೋದೇನಪ್ಪ ಅಂತಂದರೆ, ಶಬರಿಮಲೆಗೆ ಬರುವಾಗ ಕೋವಿಡ್ ಟೆಸ್ಟ್ 48 ಗಂಟೆ ಒಳಗಡೆ ಮಾಡ್ಕೊಂಡಿರಬೇಕು. ನೀವು ಹೊರಡೋದು ಒಂದು ದಿವಸ, ನೀವು ಹೊರಡೋ ದಿವಸ ರಿಪೋರ್ಟ್ ಬರೋಂಗೆ ನೀವು ಅಲ್ಲಿ ಕೋವಿಡ್ ಟೆಸ್ಟ್ನ ಮಾಡ್ಸ್ಕೊಂಬಂದರೆ ನಿಮಗೆ ಉಳಿತಾಯ ಆಗ್ತದೆ. ಯಾಕಂದರೆ ಇಲ್ಲಿ ಕೋವಿಡ್ ಟೆಸ್ಟ್ ಮಾಡ್ತಾ ಇಲ್ಲ, ಇವಾಗ ನೀಲಕಲ್ಲಿನಲ್ಲಿ ಕೋವಿಡ್ ಟೆಸ್ಟ್ ಮಾಡ್ತಾ ಇಲ್ಲ. ನೀವು ಎರಿಮಲೆ ಅಥವಾ ಇದಕ್ಕೆ ಪಟ್ಟಣದಿಟ್ಟು ಹೋಗಬೇಕಾಗ್ತದೆ. ಎರಿಮಲೆಯಲ್ಲಿ 1,500 ಎರಿಮಲೆಯಲ್ಲಿ 1,500 ಚಾರ್ಜ್ ಮಾಡ್ತಾಯಿದ್ದಾರೆ. ಹಾಗಾಗಿ ನೀವು ಅಲ್ಲೇ ನಿಮ್ಮೂರಿನಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿನಲ್ಲೇ ನೀವು ಮಾಡ್ಕೊಂಬಂದರೆ ತುಂಬ ಅನುಕೂಲ ಆಗ್ತದೆ. ಯಾಕಂದರೆ ಇಲ್ಲಿ 1,500 ಚಾರ್ಜ್ ಮಾಡ್ತಾಯಿದ್ದಾರೆ. ಆಮೇಲೆ ಬರುವಾಗ ಆಧಾರ್ ಕಾರ್ಡ್ ಕಂಪಲ್ಸರಿ, ಒರಿಜಿನಲ್ ಇರಬೇಕು, ಆಧಾರ್ ಕಾರ್ಡ್ ಕಂಪಲ್ಸರಿ. ನೀಲಕಲ್ಲಿನಲ್ಲಿ ಒಂದು ಸಾರಿ ಚೆಕ್ ಮಾಡ್ತಾರೆ. ನೀಲಕಲ್ಲಿನಲ್ಲಿ ರಿಪೋರ್ಟಿಂಗ್ ಮಾಡ್ಕೊಳ್ಳುವಾಗ ಆಧಾರ್ ಕಾರ್ಡು, ಆಮೇಲೆ COVID-19 ಆರ್ ಪಿ ಟಿ ಸಿ ಆರ್ ಇರಬೇಕು ಅದನ್ನು. ಹಾಗೂ ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, RPTCR ಜೊತೆಗೆ ನಮ್ಮದು ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಮೂರನ್ನು ವೆರಿಫಿಕೇಷನ್ ಮಾಡ್ತಾರೆ. ಬರ್ತಿದ್ದಂಗೆ ಮೂರು ವೆರಿಫಿಕೇಷನ್ ಆದಮೇಲೆ ನಮಗೆ ಬಸ್ಸಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ. ಬಸ್ಸಲ್ಲಿ ಬರುವಾಗ ಬಸ್ಸಲ್ಲಿ ಕೂಡ ಮೂರನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಅಲ್ಲಿಂದ ಬಸ್ ಹಚ್ಚಬೇಕು. ಪಂಪ ಬಂದಮೇಲೆ ಪಂಪದಲ್ಲಿ ಪಂಪ ನದಿ ಸ್ನಾನ ಇಲ್ಲ, ಅಲ್ಲಿ ಶವರ್ ಸ್ನಾನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಟಾಯ್ಲೆಟ್ ಬಾತ್ರೂಮ್ಸ್ಗೆಲ್ಲ ವ್ಯವಸ್ಥೆ ಇದೆ. ಅಲ್ಲಿ ಸ್ನಾನ ಮಾಡಿದ್ಮೇಲೆ ಮತ್ತೆ ಪಂಪ ಗಣಪತಿ ಹತ್ರ ಬಂದಮೇಲೆ ಅಲ್ಲಿ ಒಂದು ಸರಿನೂ ಕೂಡ ನಮ್ಮ ಎಲ್ಲ ವೆರಿಫಿಕೇಷನ್ ಚೆಕ್ ಮಾಡಿ ಅಲ್ಲಿ ಒಂದು ಸರಿ ಚೆಕ್ ಮಾಡಿ ಬಿಡ್ತಾರೆ. ಶಬರಿಮಲೆ ಬಂದಮೇಲೆ ಯಾವುದೇ ರೀತಿ ಚೆಕ್ಕಿಂಗ್ ಇರೋದಿಲ್ಲ. ಇಲ್ಲಿ ಬಂದಮೇಲೆ ಡೈರೆಕ್ಟಾಗಿ 18 ಮೀಟರ್ ಹತ್ತಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲಿ ಕೂಡ ದೇವಸಂಪೂರ್ಣವರು ಅನುದಾನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದೇವಸಂಪೂರ್ಣವರು ಕೂಡ ಅನುದಾನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೇ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ ಅವರು ಕೂಡ ಅನುದಾನದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಹಾಗೆ ತುಪ್ಪಾಭಿಷೇಕದ ವ್ಯವಸ್ಥೆ ಇರುವುದಿಲ್ಲ. ತುಪ್ಪಾಭಿಷೇಕ ಇಲ್ಲ ಇಲ್ಲಿ, ಬರೀ 18 ಮೀಟರ್ ಹತ್ತೋದು, ದೇವರ ದರ್ಶನ ಮಾಡೋದು ಅದು ಮಾತ್ರ ಅವಕಾಶ ಇದೆ. ತುಪ್ಪಾಭಿಷೇಕಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. ಆಮೇಲೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ಸ್ ಎಲ್ಲ ವ್ಯವಸ್ಥೆ ಮೇಲುಗಡೆ ಇದೆ. ರಾತ್ರಿ ತಂಗೋದಕ್ಕೆ ವ್ಯವಸ್ಥೆ ಇಲ್ಲ, ರಾತ್ರಿ ಇಲ್ಲಿ ಹಾಲ್ಟಿಂಗ್ ವ್ಯವಸ್ಥೆ ಇಲ್ಲ. ನೀವು ಪಡಿ ಪೂಜೆ ಮುಗಿತಿದ್ದಂಗೆ ಕೆಳಗಡೆ ಹೊರಡಬೇಕಾಗ್ತದೆ. ಆಮೇಲೆ ನೀಲಕಲ್ಲಿನಲ್ಲಿ ಸಾಯಂಕಾಲ 6 ಗಂಟೆ ನಂತರ ಯಾವುದೇ ವೆಹಿಕಲ್ನ ಬಿಡೋದಿಲ್ಲ. 6 ಗಂಟೆ ಒಳಗಡೆ ಓನ್ ವೆಹಿಕಲ್ ಅಥವಾ ಬಸ್ ಇದ್ದರೆ 6 ಗಂಟೆ ಒಳಗಡೆ ಬಿಡ್ತಾರೆ, ಬಂದು ದರ್ಶನ ಮಾಡಿಕೊಂಡು. ಹಾಗಾಗಿ ಅಲ್ಲಿ ನೀಲಕಲ್ಲಿನಲ್ಲೂ ಕೂಡ 6 ಗಂಟೆ ನಂತರ ಯಾವುದೂ ವೆಹಿಕಲ್ ನಮ್ಮ ಓನ್ ವೆಹಿಕಲ್ ಇದ್ದರೂ ಕೂಡ ಬಿಡೋದಿಲ್ಲ. ಅಕಸ್ಮಾತ್ ನೀವು ಓನ್ ವೆಹಿಕಲ್ ತೊಗೊಂಡು ಬಂದಿದ್ದರೆ ನಿಮಗೆ ಶಬರಿಮಲೆಗೆ ಬರುವಂಥವ್ರಿಗೆ ನೀವು ಡ್ರೈವರ್ನ ನಿಮ್ಮನ್ನ ಬಿಟ್ಟು ಹೋಗ್ಬೋದು. ಅದಕ್ಕೆ ಒಂದು ಸ್ಪೆಷಲ್ ಪರ್ಮಿಷನ್ ಇದೆ, ಆ ಪರ್ಮಿಷನ್ ತೊಗೊಂಡ್ರೆ ಸಾಕು, ಅದನ್ನು ತೊಗೊಳ್ಕೊಂಡು ಹೋಗ್ಬೋದು. ಆಮೇಲೆ ದಯಮಾಡಿ ಆನ್ಲೈನ್ ಇಲ್ಲದೆ ಇರೋಂಥವ್ರು ಯಾರೂ ಶಬರಿಮಲೆ ಬರಲಿಕ್ಕೆ ಹೋಗಬೇಡ್ರಿ, ಬರೋ ಪ್ರಯತ್ನ ಮಾಡಬೇಡ್ರಿ. ಅಲ್ಲಿ ಅದು ಇಲ್ಲದೇ ಬಿಡೋದಿಲ್ಲ ಮತ್ತು ವಾಪಸ್ ಕಳಿಸ್ಕೊಡ್ತಾರೆ. ಇಲ್ಲಿವರೆಗೆ ಬಂದಮೇಲೆ ನಿಮಗೂ ಕೂಡ ಬೇಜಾರಾಗ್ಬೋದು. ಬಂದರೂ ಕೂಡ ತಾವು ಬಂದಳ
ಅಚ್ಚನ ಕೋಯಿಲ್ ಆರಿಂಗಾವಲ್ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ಶಬರಿಮಲೆಗೆ ಅಂತ ಬರಬೇಕಂದ್ರೆ ಆನ್ಲೈನ್ ಟಿಕೆಟ್ ಕಂಪಲ್ಸರಿ ಇರಲೇಬೇಕು. ಅದು ಇದ್ದರೆ ಮಾತ್ರ ಇಲ್ಲಿ ಕೋವಿಡ್ ಟೆಸ್ಟ್ ಆನ್ಲೈನ್ ಎರಡು ಇದ್ದರೆ ಮಾತ್ರ ಬಿಡ್ತಾರೆ. ಹಾಗಾಗಿ ಬರುವಂಥ ಭಕ್ತಾದಿಗಳಿಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾವು ಇವಾಗ ಹೊರಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ದರೆ ನಾನು ಶಿವಾನಂದ ಬಾರ್ಕಿ, ಶ್ರೀ ಶಬರಿಕುಟ್ರ ಅಯ್ಯ ಶಬರಿಕುಟ್ರ ಅಯ್ಯಪ್ಪ ಸೇವಾ ಸಂಘ ಕರ್ನಾಟಕ. ನನ್ನ ಮೊಬೈಲ್ ನಂಬರ್ 9844001193, ಇನ್ನೊಂದು ನಂಬರ್ 7899424277, 9844001193, 7899424277. ಧನ್ಯವಾದಗಳು. ಈ 18 ಮಿಟ್ಲ ದರ್ಶನವನ್ನು ಇನ್ನೊಂದು ಸರಿ ಬೇಕಾದ್ರೆ ಮಾಡಿಕೊಡಿ. ಗೌತಮ್ ಬಾಲಕೃಷ್ಣನ್ வாங்க வாங்க வாங்க. முகதன் போயிட்டா, பாலாஜி சாமி போயிட்டார்.